ನನ್ನ ನಡೆಗೆ ಪಂಚಾಯತಿ ಕಡೆಗೆ ಆಮೇಲೆ ನನ್ನ ನಡೆಗೆ ನಿಮ್ಮೂರಿನ ಕಡೆಗೆ ಕಾರ್ಯಕ್ರಮನ ಎರಡೂ ಕಾರ್ಯಕ್ರಮನ ಮುಗಿಸಿ 300 ನನ್ನ ಟೋಟಲ್ ಮುಳಬಾಗದ ತಾಲೂಕಿನ ಎಲ್ಲ ಹಳ್ಳಿ ಹಳ್ಳಿಗೂ ಭೇಟಿ ಕೊಟ್ಟು ನಾಳೆ ನನ್ನ ಪ್ರಚಾರ ಕಾರ್ಯಕ್ರಮನ ಮುಗಿಸಿ ಮಾನ್ಯ ಸನ್ಮಾನ ದೇವೇಗೌಡ ಸಾಹೇಬರು ಸೋಮವಾರಕ್ಕೆ ಪ್ರಚಾರಕ್ಕಾಗಿ ಬರ್ತಾ ಇದ್ದಾರೆ. ದೇವೇಗೌಡ ಸಾಹೇಬರು ಬರ್ತಾ ಇದ್ದಾರೆ, ಇನ್ನು ಬೆಳಗ್ಗೆ ಕರೆ ಫೋನ್ ಮಾಡಿ ಕನ್ಫರ್ಮ್ ಮಾಡಿದ್ದಾರೆ. ಲಾಸ್ಟ್ ಪ್ರಚಾರವನ್ನು ಬಹಿರಂಗ ಸಭವಾಗಿ ಅಂದರೆ ರೋಡ್ ಶೋ ಮುಖಾಂತರ ಮಾಡಬೇಕಾದ್ರು ಟೌನಿಂದ ಮಾತಾಡ್ತೀವಿ. ಇಲ್ಲಿಗೆ ನನ್ನೆಲ್ಲ ಪಂಚಾಯತಿಗಳು 30 ಪಂಚಾಯತಿಗಳು 368 ವಿಲೇಜ್ಗಳು ಕಂಪ್ಲೀಟ್ ಮಾಡಿ ನಾಳೆ ಕಂಪ್ಲೀಟ್ ಆಗ್ತದೆ. ಸೊ ನಾಳೆಯಿಂದ ಸತ್ವವಾಗಿ ನಾನು ಟೌನಲ್ಲಿ ನಾನು ಬೇರೆ ಹೊಡ್ತಾ ಇದ್ದೀನಿ.
ಟೌನಲ್ಲಿ ಪ್ರತಿ ಮನೆಗೂ ಪ್ರತಿ ವಾರ್ಡ್ಗೂ ಹೋಗಿ ಮತ ಹಚ್ಚಬೇಕು. ಅದ್ರ ಬಗ್ಗೆ ಇಡೀ ನನ್ನ ಸಕ್ಸಸ್ಫುಲ್ ಕಾರ್ಯಕ್ರಮ ನಾಳೆ ನನಗೆ ನೀವೇ ಹೇಳ್ತಿದ್ರೆ ಸ್ವಲ್ಪ ಬೈಟ್ ಅಂತ ಹೇಳ್ತಿದ್ದೀರ. ಬಹುಶಃ ಲೀಡ್ ಕಮ್ಮಿ ಆಗ್ಬೋದೇನೋ ಗೊತ್ತಿಲ್ಲ. ವಿಜಯೋತ್ಸವ ಅಂತ ಗ್ಯಾರಂಟಿ ಆಗ್ತದೆ. ನಮ್ಮ ಇದೇನು ಡಿ ಕೆ ಶಿವಕುಮಾರ್ ಬಂದು ಇದನ್ನು ನೋಡೋದಕ್ಕೆ ಹೊಸದೇನಲ್ಲ, ಬರಬೇಕಾದ್ರೆ ಗೊತ್ತಾಯ್ತು ಅಂತ ಸ್ವಲ್ಪ ಅಪ್ಶಕ್ನಾಗಿ ಸ್ವಲ್ಪ ಗ್ಲಾಸೆಲ್ಲ ಹೊಡೆದು ಸೊ ಅಲ್ಲಿಂದ ಮತ್ತೆ ಕಾರ್ ಪ್ರಯಾಣ ಮಾಡಿದ್ದಾರೆ. ಸೊ ಅದರಿಂದ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನಮ್ಮ ಗೆಲುವು ಕಟ್ಟಿಟ್ಟ ಬುದ್ಧಿ. ಯಾರೇ ಬಂದು ಹೋಗ್ಬೋದು, ಯಾರೇ ಇರ್ಬೋದು, ಸತತವಾಗಿ 5 ವರ್ಷಗಳಿಂದ ಇರತಕ್ಕಂಥ ನನ್ನ ಸೇವೆಯನ್ನು ಜನ ಗುರುಸ್ತಾರೆ, ಜನ ಗುರುಸಿದ್ದಾರೆ. ಅಪಾರ ಸಂಖ್ಯೆಯಲ್ಲಿ ಪ್ರತಿ ಹಳ್ಳಿಗೂ ಜನ ನನ್ನ ಕಾಣ್ತಾ ಇದ್ದಾರೆ, ನನ್ನ ಬಗ್ಗೆ ಇದು ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗುತ್ತೆ. ಸೊ ಮುಂದಿನ ದಿವಸ 13 ನಾನು ಕೂಡ ಕಾಯ್ತಾ ಇದ್ದೀನಿ. 10ನೇ ತಾರೀಕು ಸ್ವಾಭಿಮಾನ ಮುಳಬಾಗಿಲು ಜನ ಜೆ ಡಿ ಎಸ್ ಪಕ್ಷ ಕೈ ಹಿಡಿತಾರೆ, ಯಶಸ್ವಿಯಾಗಿ ಸಮೃದ್ಧಿ ಮಂಜೂರಿ ಪರ್ಸೆಂಟ್. ಏನು ಶಾಕಿಂಗ್ ಸಲ ಯಾರಾದರೂ ಬಿಟ್ಟು ಹೋದ್ರೆ ಶಾಕ್ ಆಗ್ಬೇಕಲ್ವಾ, ಅವ್ರು ಬಿಟ್ಟೋಗಿ ಶಾಕಿಂಗ್ ಅಂತಿಲ್ಲ. ಸೊ ಅವರು ಒಂದು 3-4 ಜನ ಬಿಟ್ಟು ಹೋಗಿರ್ಬೋದು, ಬಟ್ ಇಲ್ಲಿ 14 ಜನ ವಾಪಸ್ ಬಂದವ್ರು. ನೀ ಕಟ್ಟಿ ಬೆಳೆಸ್ತಕ್ಕಂಥ ಕಾರ್ಯಕರ್ತರು, ಕಾಂಗ್ರೆಸ್ ಕಟ್ಟನೆ ಬೆಳೆಸಿರ್ತಕ್ಕಂಥ ಕಾರ್ಯಕರ್ತರು 14 ಜನ, ಒಬ್ಬರು ಇಬ್ಬರಲ್ಲ, 14 ಜನ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ತಾಲೂಕು ಪಂಚಾಯತ್ ಅಧ್ಯಕ್ಷರು, ಸೊ ನಮ್ಮ ಬ್ಲಾಕ್ ಕಾಂಗ್ರೆಸ್ ಎಲ್ಲ ಅಧ್ಯಕ್ಷರುಗಳು, ಹಂಗೆ ನಮ್ಮ ಮುಸ್ಲಿಮ್ಸ್ ಅಧ್ಯಕ್ಷರು ಎಲ್ಲ ವಾಪಸ್ ಬಂದವರು. ಇವತ್ತು ದಂಡು ದಂಡುಗಳಾಗಿ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಬಂದಿದ್ದಾರೆ. ಸೊ ಅದರಲ್ಲಿ ನನಗೆ ಶಾಕಿಂಗ್ ವಿಚಾರ ವರ್ಷದಿಂದ ಗೊತ್ತಿದ್ದೆ, ಇವತ್ತೇನು ಗೊತ್ತಿರಲಿಲ್ಲ, ವರ್ಷದಿಂದ ಗೊತ್ತಿದ್ದೆ. ಅದೇ ಸರ್ ಶಾಕಿಂಗ್ ಏನು ಗೊತ್ತಿಲ್ಲ, ಇದು ಶಾಕಿಂಗ್ ಏನು ವಿಷಯ ಅಲ್ಲ. ಸಡನ್ಲಿ ಘಟನೆ ನಡೆದ ಅಪಘಾತ ಅಂತ ಕರೀತಾರೆ, ನನಗೆ ಇದನ್ನು ಅಪಘಾತ ಅಲ್ಲ, ಇದು ಗೊತ್ತಿರ್ತಕ್ಕಂಥ ವಿಷಯ. ಬೆಳಗ್ಗೆ ಫೋನ್ ಮಾಡಿದಾಗ ನನ್ನ ಜೀವನದ ಮೊಟ್ಟ ಮೊದಲ ನನ್ನ ಈ ಒಂದು 23ರ ಚುನಾವಣೆಯಲ್ಲಿ ಮೊದಲ ಸೀಟ್ ನಿಂದೆ ಅಂತ ಹೇಳಿದ್ರೆ, ನಂದೆ ಅಂತ ಹೇಳಿದರೆ ಯಾಕೆ ಅಂತ ಕೇಳಿದಾಗ, ಇಲ್ಲ ನನಗೆ 100% ಕಾನ್ಫಿಡೆನ್ಸ್ ಇದೆ ಕಣೋ, ಅಲ್ಲಿಂದ ಸ್ಟಾರ್ಟ್ ಆಗಿದ್ರಂತ ಸಕ್ಸಸ್ಫುಲ್ 100 ತಾಲೂಕು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಥ್ಯಾಂಕ್ಸ್ ಹೇಳಿದ್ರು. ಬೆಳಗ್ಗೆ ಅಲ್ಲಿಂದ ಬೆಳಗ್ಗೆ ಅಪ್ಪಾಜಿ ಬರ್ತಾರೆ ಕೂಡ ಹೇಳಿದ್ರು, ಸೋಮವಾರದ ಸ್ವಲ್ಪ ಎಲ್ಲ ರೀತಿ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡು ಅಂತ ಹೇಳಿದ್ರು. ಸೊ ಅದರಿಂದ ಕುಮಾರಣ್ಣಗೆ ಇಲ್ಲಿಂದ ಒಂದು ಸೀಟ್ ಕನ್ಫರ್ಮ್ ಮಾಡ್ಕೊಡ್ತೀನಿ. ಸಿಂಪತಿ ಆದ್ಮೇಲೆ 5 ವರ್ಷ ನನ್ನ ಕ್ಷೇತ್ರ ಬಿಟ್ಟು ಹೋಗಿಲ್ಲ, ಜನ ಬಿಟ್ಟು ಹೋಗಿಲ್ಲ, ಅದೇ ಎಲ್ಲೊಂದು ಕಡೆ ನನ್ನ ವರದಾನ ಆಗ್ಬೋದು ಅಂತ. ಸಿಂಪತಿಗಿಂತ ನಮ್ಮ ಜೊತೆ ಇದ್ದಾನೆ, ನಮ್ಮ ಮುಂದೆ ಇದ್ದಾನೆ, ಸರ್ವಿಸ್ ಮಾಡ್ತಾನೆ ಅನ್ನೋ ಒಂದು ಸಿಂಪತಿ ಎಲ್ಲ ಕಡೆ ಇದೆ. ಎಲ್ಲ ನನ್ನ ಓಪನ್ ಆಗಿ ಹೇಳ್ತಾರೆ, ಗಾಡಿಯಲ್ಲಿ ಬರ್ತಾರೆ ಎಲ್ಲ ನಿಲ್ಲಿಸಿ ಮಾತಾಡ್ತಾರೆ, ರೆಸ್ಪೆಕ್ಟ್ ಪಾರ್ಟಿ ಬಿಜೆಪಿದ್ರು ಕೂಡ ನನ್ನ ಕರ್ತವ್ಯ ನಾನು ಮುಗಿಸಿದ್ದೀನಿ. ಓಕೆ, ಈಗ ಬಂದಿರತಕ್ಕಂಥ ಕ್ಯಾಂಡಿಡೇಟ್ಗೆ ಯಾವ ಊರಲ್ಲಿ ಯಾವ ಹಳ್ಳಿ ಇದೆ ಅಂತಲೂ ಗೊತ್ತಿಲ್ಲ, ಯಾವ ಪಂಚಾಯತ್ ಯಾವ ಹಳ್ಳಿ ಇದ್ದರೂ ಗೊತ್ತಿಲ್ಲ. ಈ ಊರ್ ಗೊಂಬೆ ತಿಳಿಸ್ತಾರಲ್ಲ, ದೇವರಚ್ಚು ಹಂಗ ತಿಳಿಸ್ತಾ ಇದಾರೆ, ಅದನ್ನ ಮೋಸ್ಟ್ ಅತ್ಯಂತ ಈ ಬಾರಿ ನಾನು ತಾಲೂಕು ಮ್ಯಾನಿಫೆಸ್ಟಿಂಗ್ ಹೇಳ್ತೀನಿ. ಗುಡಿಸಲು ಮುಕ್ತ ಮುಳುಬಾಗಲು ಮಾಡಬೇಕನ್ನೋದು ಒಂದು ಕರ್ತವ್ಯ. ಇನ್ನು ನೀವು ಈ ಕಡೆ ಕರ್ನಾಟಕ ಹೋಗ್ಬೋದ್ರೆ ಪರಿಸ್ಥಿತಿ ಮಾಡಿ ಕಾಣಿಸ್ತದೆ. 15 ವರ್ಷಗಳಿಂದ ಅಧಿಕಾರಕ್ಕೆ ಆಗಿರ್ಬಿಟ್ಟು ಅವರೇನು ಮಾಡಿಲ್ಲ, ಕೈಗಾರಿಕೋದ್ಯಮಿ ತರಬೇಕಂತ ಯುವಕರಿಗೆ ಒಂದು ಅಂದ್ಕೊಂಡಿದ್ದೀನಿ. ಸೊ ರೈತರ ಪರವಾಗಿ ಹೋರಾಟ ಮಾಡಿ ರೈತರಿಗೆ ಕೋಲ್ಡ್ ಸ್ಟೋರೇಜ್ ಮತ್ತು ಅವರಿಗೆ ಬೆಂಬಲವನ್ನು ಕೊಡಬೇಕಂತ ಹೇಳಿ ಒಂದು ಮಹಿಳೆ ಸಬಲೀಕರಣ 4 ಕಡೆ ನಾನು ಒತ್ತಿಕೊಂಡಿದ್ದೀನಿ, ಖಂಡಿತ ಕಂಪ್ಲೀಟ್ ಮಾಡ್ತೀನಿ. ಥ್ಯಾಂಕ್ ಯು. ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.